ನೀವು ಬಿಸ್ನೆಸ್ ಮಾಡ್ತೀನಿ ಅಂದ್ರೆ ಸರ್ಕಾರ ನಿಮಗೆ ನೀಡುತ್ತೆ 10 ರಿಂದ 25 ಲಕ್ಷದವರೆಗೆ ಸಾಲ ಈ ಸಾಲಗಳಿಗೆ ಯಾವುದೇ ಅಡಮಾನ ಇಡಬೇಕಾಗಿಲ್ಲ ಅಂದ್ರೆ ಇದು ಕಂಪ್ಲೀಟ್ ಆಗಿ ಅನ್ಸೆಕ್ಯೂರ್ಡ್ ಲೋನ್ ಆಗಿರುತ್ತೆ ಅಷ್ಟೇ ಅಲ್ಲ ಇದರಲ್ಲಿ ನಿಮಗೆ 8 ಲಕ್ಷದವರೆಗೂ ಸಬ್ಸಿಡಿ ಕೂಡ ಸಿಗುತ್ತೆ ನಿಮಗೆ ಯಾವುದೇ ವಿದ್ಯಾರ್ಹತೆಯ ಲಿಮಿಟ್ ಕೂಡ ಇದರಲ್ಲಿಲ್ಲ ಕೇವಲ ಹೊಸ ಬಿಸಿನೆಸ್ ಗೆ ಮಾತ್ರ ಅಲ್ಲ ನೀವು ಮಾಡ್ತಿರೋ ಬಿಸಿನೆಸ್ ಅನ್ನು ಇಂಪ್ರೂವ್ ಮಾಡೋದಕ್ಕೂ ಕೂಡ ಈ ಲೋನ್ ಅನ್ನು ನೀವು ಪಡೆಯಬಹುದು ಹಾಗಾದ್ರೆ ಈ ಲೋನ್ ಗೆ ಯಾರ್ಯಾರು ಅಪ್ಲೈ ಮಾಡಬಹುದು ಹಾಗೆ ಹೇಗೆ ಆನ್ಲೈನ್ ನಲ್ಲಿ ಅರ್ಜಿಯನ್ನ ಸಲ್ಲಿಸಬಹುದು ಅನ್ನೋದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ನಮಸ್ಕಾರ ಸ್ನೇಹಿತರೆ ನಾನು ನಿಮ್ಮ ಅನಿಲ್ ಸುಂದರ್ ಫ್ರೀಡಂ ಬಿಸಿನೆಸ್ ಯೂಟ್ಯೂಬ್ ಚಾನೆಲ್ ಗೆ ತಮ್ಮೆಲ್ಲರಿಗೂ ಸ್ವಾಗತ ನೀವಿನ್ನು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ ಕೇಂದ್ರ ಸರ್ಕಾರ ಗ್ರಾಮೀಣ ಹಾಗೂ ನಗರ ಪ್ರದೇಶಗಳಲ್ಲಿರುವಂತ ಯುವಕರನ್ನ ಉದ್ಯೋಗಿಗಳನ್ನಾಗಿ ಮಾಡಬೇಕು ಸ್ವಾವಲಂಬಿಗಳನ್ನಾಗಿ ಮಾಡಬೇಕು ಹಾಗೆ ದೇಶದ ನಿರುದ್ಯೋಗ ಸಮಸ್ಯೆಯನ್ನ ಹೋಗಲಾಡಿಸಬೇಕು ಅನ್ನೋ ನಿಟ್ಟಿನಲ್ಲಿ ಈ ಒಂದು ಪ್ರಧಾನಮಂತ್ರಿ ಲಘು ಉದ್ಯೋಗ ಯೋಜನೆ 2022 ಅನ್ನು ಜಾರಿಗೆ ತಂದಿದೆ ಅಷ್ಟೇ ಅಲ್ಲ ಇದನ್ನ ನೀವು PMEGP ಅಂತಾನೂ ಕೂಡ ಕರೀಬಹುದು ನೀವು ಭಾರತದ ಯಾವುದೇ ಮೂಲೆಯಲ್ಲಿದ್ರೂ ಅದು ಗ್ರಾಮೀಣ ಭಾಗನೇ ಆಗಿರಬಹುದು ಅಥವಾ ನಗರ ಪ್ರದೇಶದಲ್ಲೇ ಇರಬಹುದು ಅಲ್ಲಿ ಯಾವುದೇ ಒಂದು ಬಿಸಿನೆಸ್ ಅನ್ನು ಮಾಡ್ತೀನಿ ಅಂತಂದ್ರೆ ನಿಮಗೆ ಸಿಗುತ್ತೆ 10 ರಿಂದ 25 ಲಕ್ಷದವರೆಗೆ ಸಾಲ ವ್ಯವಸ್ಥೆ ಈ ಸಾಲಕ್ಕೆ ನಿಮಗೆ ಯಾವುದೇ ಒಂದು ಅಡಮಾನವನ್ನ ಇಡಬೇಕಾಗಿಲ್ಲ ಇದು ಅನ್ಸೆಕ್ಯೂರ್ಡ್ ಲೋನ್ ಆಗಿರುತ್ತೆ ಹಾಗೆ ಹಾಗಾದ್ರೆ ಯಾರ್ಯಾರು ಇದಕ್ಕೆ ಅಪ್ಲೈ ಅನ್ನು ಮಾಡಬಹುದು ನೋಡ್ಕೊಂಡು ಬರೋಣ ಯಾರ್ಯಾರು ಈ ಒಂದು PMEGP ಅಥವಾ ಪ್ರಧಾನಮಂತ್ರಿ ಲಘು ಉದ್ಯೋಗ ಯೋಜನೆಯ ಲಾಭವನ್ನ ಪಡಿಬೇಕು ಅಂತಂದ್ರೆ ಅವರಿಗೆ ಕನಿಷ್ಠ ಅಂತಂದ್ರು 18 ವರ್ಷ ಮೇಲ್ಪಟ್ಟಿರಬೇಕು ನೀವು ಕನಿಷ್ಠ 10 ಲಕ್ಷಕ್ಕೂ ಮೇಲ್ಪಟ್ಟಿರುವಂತ ಬಿಸಿನೆಸ್ ಅನ್ನು ಮಾಡಬೇಕು ಅಂತಂದ್ರೆ ನೀವು ಕನಿಷ್ಠ ಪಕ್ಷ 8ನೇ ತರಗತಿಯನ್ನ ಪಾಸ್ ಆಗಿರಬೇಕಾಗುತ್ತೆ ಈಗಾಗಲೇ ನೀವು ಬಿಸಿನೆಸ್ ಅನ್ನು ಮಾಡ್ತಾ ಇದ್ದೀರಾ ಸೋ ನೀವು ಕೂಡ ಅಪ್ಲೈ ಮಾಡಬೇಕು ಅಂತಂದ್ರೆ ನೀವು ಈಗಾಗಲೇ PMEGP ಆಗಿರಬಹುದು CMEGP ಆಗಿರಬಹುದು REGP ಆಗಿರಬಹುದು ಅಥವಾ ಕೇಂದ್ರ ಹಾಗೆ ರಾಜ್ಯ ಸರ್ಕಾರಗಳ ಯಾವುದೇ ಯೋಜನೆಯ ಲಾಭವನ್ನ ಪಡೆದಿರಬಾರದು ನೀವು ಬಿಸಿನೆಸ್ ಮಾಡಬೇಕಾದ್ರೆ ಈ ಯೋಜನೆಯ ಲಾಭವನ್ನ ಪಡಿಬೇಕು ಅಂತಂದ್ರೆ ನೀವು ಬಿಸಿನೆಸ್ ಮಾಡಬೇಕಾಗಿರುವಂತ ಜಾಗದ ವೆಚ್ಚವನ್ನ ಈ ಒಂದು ಲೋನ್ ನಲ್ಲಿ ಭರಿಸಲಾಗುವುದಿಲ್ಲ ನೀವು ಇದಕ್ಕೆ ಆಫ್ಲೈನ್ ಅಲ್ಲಿ ಅರ್ಜಿ ಸಲ್ಲಿಸಬೇಕು ಅಂತ ಹೇಳಿದ್ರೆ KVIC ಆಗಿರಬಹುದು KVIB ಆಗಿರಬಹುದು DIC ಆಗಿರಬಹುದು ಹಾಗೆ ಕಾಯರ್ ಬೋರ್ಡ್ಗಳಾಗಿರಬಹುದು ಹಾಗೆ ಗ್ರಾಮೀಣ ಮತ್ತು ನಗರ ಪ್ರದೇಶಗಳಲ್ಲಿ ಯಾವುದೇ ಒಂದು ಭಾಗಗಳಲ್ಲಿ ಅರ್ಜಿಯನ್ನು ಸಲ್ಲಿಸಬಹುದು ನೀವು ಈ ಒಂದು ಯೋಜನೆಯ ಅಡಿಯಲ್ಲಿ ಲಾಭವನ್ನು ಪಡಿಬೇಕು ಅಂತಂದ್ರೆ ನಿಮ್ಮ ಪ್ರಾಜೆಕ್ಟ್ ರಿಪೋರ್ಟ್ ನಿಮ್ಮ ಬಿಸಿನೆಸ್ನ ವೆಚ್ಚದ ಪ್ರಾಪರ್ ಆಗಿರುವಂತಹ ಒಂದು ಪ್ರಾಜೆಕ್ಟ್ ರಿಪೋರ್ಟ್ ಅನ್ನ ನೀವು ರೆಡಿ ಮಾಡಬೇಕು ಇದು ಪ್ರಮುಖವಾದ ಒಂದು ದಾಖಲೆ ಅಂತಾನೆ ಹೇಳಬಹುದು ಅಷ್ಟೇ ಅಲ್ಲ ಇದರ ಮೇಲೆ ನಿಮಗೆ ಸರ್ಕಾರ ಲೋನ್ ಕೊಡಬೇಕಾ ಬೇಡವಾ ಅನ್ನೋದನ್ನ ಡಿಸೈಡ್ ಮಾಡುತ್ತೆ ಹಾಗಾಗಿ ಪ್ರಾಜೆಕ್ಟ್ ರಿಪೋರ್ಟ್ ಯಾರತ್ರದೋ ಮಾಡಿಸ್ತೀರಾ ಅಂತಂದ್ರೆ ಖಂಡಿತವಾಗಿ ಪ್ರಾಪರ್ ಆಗಿ ಮಾಡಿಸಬೇಕಾಗತ್ತೆ ಹಾಗೆ ಬಿಸಿನೆಸ್ನ ವೆಚ್ಚಗಳನ್ನ ಸರಿಯಾಗಿ ಹಾಕಬೇಕಾಗತ್ತೆ ನಿಮಗೆ ಕ್ಯಾಶ್ ಅಮೌಂಟ್ ಎಷ್ಟು ಬೇಕಾಗತ್ತೆ ಹಾಗೆ ಎಷ್ಟು ಎಂಪ್ಲಾಯಿಗಳನ್ನ ನೀವು ಇಟ್ಕೊಳ್ತೀರಾ ನಿಮ್ಮ ಬಿಸಿನೆಸ್ನಲ್ಲಿ ಈ ಎಲ್ಲ ಮಾಹಿತಿಗಳನ್ನ ಪ್ರಾಜೆಕ್ಟ್ ರಿಪೋರ್ಟ್ನಲ್ಲಿ ಹಾಕಿದ್ರೆ ನಿಮ್ಮ ಹತ್ತಿರದ ಬ್ಯಾಂಕ್ಗಳಲ್ಲಿ ಇದನ್ನು ಅಪ್ಲೈ ಮಾಡಬಹುದು ಖಂಡಿತವಾಗಿ ಎಲ್ಲ ಬ್ಯಾಂಕ್ಗಳು ಕೂಡ ನಿಮಗೆ ಈ PMEGP ಸೌಲಭ್ಯವನ್ನು ನೀಡ್ತವೆ ಅಂತ ಹೇಳಬಹುದು ಯಾವುದೇ ಸರ್ಕಾರಿ ಬ್ಯಾಂಕ್ಗಳಲ್ಲಿ ನೀವು ಇದಕ್ಕೆ ಅಪ್ಲೈ ಅನ್ನು ಕೂಡ ಮಾಡಬಹುದು ಸ್ನೇಹಿತರೆ ಹಾಗಾದ್ರೆ ಈ ಒಂದು PMEGP ಯೋಜನೆಯ ಅಡಿಯಲ್ಲಿ ಯಾವ ಯಾವ ತೆರನಾದ ಒಂದು ಉದ್ಯಮಗಳನ್ನ ಅಥವಾ ಬಿಸಿನೆಸ್ ಗಳನ್ನ ನೀವು ಆರಂಭಿಸಬಹುದು ಮೊದಲನೆಯದಾಗಿ ಅರಣ್ಯ ಆಧಾರಿತ ಕೈಗಾರಿಕೆಗಳು ಖನಿಜ ಆಧಾರಿತ ಕೈಗಾರಿಕೆಗಳು ಆಹಾರ ಉದ್ಯಮವನ್ನ ನೀವು ಆರಂಭಿಸಬಹುದು ಕೃಷಿ ಆಧಾರಿತ ಉದ್ಯಮಗಳನ್ನ ನೀವು ಆರಂಭಿಸಬಹುದು ಇಂಜಿನಿಯರಿಂಗ್ ಆಧಾರಿತ ಉದ್ಯಮಗಳನ್ನ ನೀವು ಆರಂಭಿಸಬಹುದು ರಾಸಾಯನಿಕ ಆಧಾರಿತ ಕೈಗಾರಿಕೆಗಳನ್ನ ನೀವು ಆರಂಭಿಸಬಹುದು ಅಷ್ಟೇ ಅಲ್ಲ ಜವಳಿ ಉದ್ಯಮ ಆಗಿರಬಹುದು ಸೇವಾ ಉದ್ಯಮ ಆಗಿರಬಹುದು ಅಷ್ಟೇ ಅಲ್ಲ ಅಸಂಪ್ರದಾಯಿಕ ಶಕ್ತಿ ಒಂದು ಉದ್ಯಮ ಆಗಿರಬಹುದು ಇವೆಲ್ಲವುಗಳನ್ನು ನೀವು ಆರಂಭಿಸಬಹುದು ಈ ಒಂದು ಯೋಜನೆಯ ಅಡಿಯಲ್ಲಿ ಈ ಎಲ್ಲ ಉದ್ಯಮಗಳಿಗೆ ಈ ಯೋಜನೆಯ ಅಡಿಯಲ್ಲಿ ನಿಮಗೆ ಎಷ್ಟು ಹಣ ಬೇಕಾಗುತ್ತೋ ಅಷ್ಟು ಹಣ ಅಂದರೆ 10 ರಿಂದ 25 ಲಕ್ಷದ ತನಕ ಸಾಲವನ್ನು ಕೂಡ ನೀವು ಪಡಿಬಹುದು ಈ ಒಂದು PMEGP ಲೋನ್ನ ಸಹಾಯವನ್ನು ಪಡಿಬೇಕು ಅಥವಾ ಅದಕ್ಕೆ ಅಪ್ಲೈ ಮಾಡಬೇಕು ಅಂದರೆ ನಿಮಗೆ ಮುಖ್ಯವಾಗಿ ಬೇಕಾಗಿರುವಂತಹ ದಾಖಲೆಗಳು ಅಂತ ಹೇಳಿದ್ರೆ ಆಧಾರ್ ಕಾರ್ಡ್ ಆಗಿರ್ಬೋದು ಅಥವಾ ನಿಮ್ಮ ಒಂದು ID ಪ್ರೂಫ್ ಆಗಿರ್ಬೋದು ಅದು ಬೇಕಾಗುತ್ತೆ ರೇಷನ್ ಕಾರ್ಡ್ ಆಗಿರ್ಬೋದು ಜಾತಿ ಪ್ರಮಾಣ
ಪತ್ರ ಆಗಿರಬಹುದು ಪ್ರಮುಖವಾಗಿ ಬೇಕಾಗಿರುವಂತದ್ದು ನಿಮ್ಮ ಪ್ರಾಜೆಕ್ಟ್ ರಿಪೋರ್ಟ್ ಇವುಗಳನ್ನು ನೀವು ರೆಡಿ ಆಗಿರಬೇಕು ಅದರ ಜೊತೆಗೆ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋವನ್ನು ಕೂಡ ನೀವು ರೆಡಿ ಇಟ್ಟಿರಬೇಕಾಗುತ್ತೆ ಹಾಗೆ ಇದಕ್ಕೆ ಅಪ್ಲೈ ಮಾಡಬೇಕು ಅಂತಂದ್ರೆ ನೀವು ಆಫ್ಲೈನ್ ಅಲ್ಲೂ ಕೂಡ ಅಪ್ಲೈ ಮಾಡಬಹುದು ಅಂದ್ರೆ ಬ್ಯಾಂಕ್ ಗೆ ಹೋಗ್ಬಿಟ್ಟು ಅಲ್ಲಿ ಕೂಡ ವಿಚಾರಿಸಿ ಅಪ್ಲೈ ಅನ್ನು ಮಾಡಬಹುದು ಅದರ ಬದಲು ನೀವು ಆನ್ಲೈನ್ ಅಲ್ಲೇ ಅಪ್ಲೈ ಮಾಡ್ತೀನಿ ಅಂತಂದ್ರೆ ಖಂಡಿತವಾಗಿ ಅದು ಕೂಡ ಸಾಧ್ಯವಿದೆ ನಿಮಗೆ ಆನ್ಲೈನ್ ಅಲ್ಲಿ ಯಾವ ರೀತಿಯಾಗಿ ಅಪ್ಲೈ ಮಾಡಬೇಕು ಅನ್ನೋದನ್ನ ಸ್ಟೆಪ್ ಬೈ ಸ್ಟೆಪ್ ನಾನು ನಿಮಗೆ ತಿಳಿಸ್ತೀನಿ ಈ ವಿಡಿಯೋವನ್ನ ಕಂಪ್ಲೀಟ್ ಆಗಿ ನೋಡೋದನ್ನ ಮರಿಬೇಡಿ ಸ್ನೇಹಿತರೆ ಇಲ್ಲಿ ನೀವು PMEGP ಅಂತ ಗೂಗಲ್ ನಲ್ಲಿ ಹೊಡೆದ್ರೆ ನಿಮಗೆ ಫಸ್ಟ್ ಆಗಿ ಬರ್ತದೆ PMEGP ಒಂದು ಗವರ್ನಮೆಂಟ್ ನ ಪೋರ್ಟಲ್ ಅಥವಾ PMEGP ಈ ಪೋರ್ಟಲ್ ಅಥವಾ KVIC ಅಂತ ಬರುತ್ತೆ ಇದೇ ಒಂದು ಪೋರ್ಟಲ್ ನಲ್ಲಿ ಅಪ್ಲೈ ಮಾಡಿ ಯಾಕೆಂದ್ರೆ ಬೇರೆ ಯಾವುದೇ ಸೈಟ್ ಗಳಿಗೆ ಅಪ್ಲೈ ಮಾಡೋದಕ್ಕೆ ಹೋಗಬೇಡಿ ಇಲ್ಲಿ ಓಪನ್ ಮಾಡಿದ ತಕ್ಷಣ ನಿಮಗೆ ಈ ರೀತಿಯಾಗಿ ಕಾಣಿಸುತ್ತದೆ ಇಲ್ಲಿ ಆನ್ಲೈನ್ ಅಪ್ಲಿಕೇಶನ್ ಫಾರ್ಮ್ ಫಾರ್ ಇಂಡಿವಿಜುವಲ್ ಅಂತ ಕಾಣಿಸುತ್ತೆ ಅಂದ್ರೆ ಈ ಇಂಡಿವಿಜುವಲ್ ನಲ್ಲಿ ಕ್ಲಿಕ್ ಮಾಡಿದ್ರೆ ನಿಮಗೆ ಇಲ್ಲಿ ಸಂಪೂರ್ಣವಾದ ಮಾಹಿತಿಗಳನ್ನು ಹಾಕೋದಕ್ಕಿರುತ್ತೆ ಇಲ್ಲಿ ನೇಮ್ ಆಫ್ ದ ಅಪ್ಲಿಕೆಂಟ್ ಅಂದ್ರೆ ನಿಮ್ಮ ಹೆಸರನ್ನ ಇಲ್ಲಿ ನೋಂದಾಯಿಸಬೇಕಾಗುತ್ತೆ ನಿಮ್ಮ ಸಂಪೂರ್ಣ ಡಾಟಾವನ್ನ ಇಲ್ಲಿ ನೋಂದಾಯಿಸಬೇಕಾಗುತ್ತೆ ಹಾಗಾಗಿ ಒಂದು ಪರ್ಟಿಕ್ಯುಲರ್ ಆದ ಸರಿಯಾದ ಸೈಟ್ ನಲ್ಲಿ ಅಪ್ಲೈ ಮಾಡೋದಕ್ಕೆ ಟ್ರೈ ಮಾಡಿ ಇಲ್ಲಿ ನೋಡ್ತಾ ಇದ್ದೀರಾ ಮೊದಲನೇದಾಗಿ ನಿಮಗೆ ಆಧಾರ್ ಕಾರ್ಡ್ ನಂಬರ್ ಅನ್ನು ಹಾಕೋದಕ್ಕೆ ಕೇಳ್ತದೆ ಇಲ್ಲಿ ನಾನು ಆಧಾರ್ ಕಾರ್ಡ್ ನಂಬರ್ ಅನ್ನು ಎಂಟ್ರಿ ಮಾಡ್ತಾ ಇದ್ದೀನಿ ಹಾಗೆ ನಿಮ್ಮ ಹೆಸರನ್ನ ಇಲ್ಲಿ ಸೆಲೆಕ್ಟ್ ಕೂಡ ಮಾಡಬೇಕಾಗುತ್ತೆ ಸೋ ಶ್ರೀ ಶ್ರೀಮತಿ ಅಥವಾ ಕುಮಾರಿ ಏನೇ ಇದ್ರೂ ಅದನ್ನ ಸೆಲೆಕ್ಟ್ ಮಾಡಿ ನೇಮ್ ನಿಮ್ಮ ಆಧಾರ್ ಕಾರ್ಡ್ ಅಲ್ಲಿ ಯಾವ ರೀತಿಯಾಗಿ ಒಂದು ನೇಮ್ ಇದೆ ಅದೇ ನೇಮ್ ಅನ್ನು ನೀವು ಇಲ್ಲಿ ಅಪ್ಲೈ ಮಾಡಬೇಕಾಗುತ್ತೆ ಸೋ ನಾನು ಇಲ್ಲಿ ಅಪ್ಲೈ ಮಾಡ್ತಾ ಇದ್ದೀನಿ ಹಾಗೆ ಅದನ್ನ ವ್ಯಾಲಿಡೇಟ್ ಕೂಡ ಮಾಡೋದಕ್ಕೆ ಕೇಳುತ್ತೆ ಅಷ್ಟೇ ಅಲ್ಲ ನಿಮಗೆ ಹಾಗೆ ಸ್ಪಾನ್ಸರಿಂಗ್ ಏಜೆನ್ಸಿ ಅಂತ ಒಂದು ಕಾಲಂ ಬರುತ್ತೆ ಅದರಲ್ಲಿ ನಿಮಗೆ ಇಲ್ಲಿ ನಾಲ್ಕು ಕಾಣಿಸುತ್ತೆ ಯಾಕಂತಂದ್ರೆ ನಾನು ಇದನ್ನ ಆಲ್ರೆಡಿ ಹೇಳಿದ್ದೀನಿ ಯಾವ್ಯಾವುದು ಅಂತ ಅಂದ್ಬಿಟ್ಟು KVIC ಆಗಿರ್ಬೋದು DIC ಆಗಿರ್ಬೋದು ಅಥವಾ ಕಾರ್ ಬೋರ್ಡ್ ಆಗಿರ್ಬೋದು ನಿಮ್ಮ ಯಾವುದು ಏಜೆನ್ಸಿ ನೀವು ಕ್ಲಿಕ್ ಮಾಡ್ತೀರಾ ನಾನು ಇಲ್ಲಿ DIC ಅಂತ ಕ್ಲಿಕ್ ಮಾಡಿದ್ದೀನಿ ಅಷ್ಟೇ ಅಲ್ಲ ನಂತರ ನಿಮಗೆ ಸೆಲೆಕ್ಟ್ ಸ್ಟೇಟ್ ಅಂತ ಬರುತ್ತೆ ನಮ್ದು ಕರ್ನಾಟಕ ಆಗಿರೋದ್ರಿಂದ ನಾವು ಕರ್ನಾಟಕವನ್ನು ಕ್ಲಿಕ್ ಮಾಡಬಹುದು ನಾನು ಇಲ್ಲಿ ಉದಾಹರಣೆಗಾಗಿ ಉತ್ತರ ಪ್ರದೇಶವನ್ನು ತಗೋತಾ ಇದ್ದೀನಿ ಅಷ್ಟೇ ಅಲ್ಲ ನಿಮ್ಮ ಡಿಸ್ಟ್ರಿಕ್ಟ್ ಕರ್ನಾಟಕದಲ್ಲಿ ಯಾವ ಡಿಸ್ಟ್ರಿಕ್ಟ್ ಒಳಪಟ್ಟಿದ್ದೀರಾ ಬೆಳಗಾವಿ ಆಗಿರ್ಬೋದು ಬಾಗಲಕೋಟೆ ಆಗಿರ್ಬೋದು ಅದರ ಒಂದು ಡಿಸ್ಟ್ರಿಕ್ಟ್ ಅನ್ನು ನೀವು ಕಲೆಕ್ಟ್ ಮಾಡಬೇಕಾಗುತ್ತೆ ಸೊ ನಂತರ ನಿಮಗೆ ಜೆಂಡರ್ ಮೇಲ್ ಫೀಮೇಲ್ ಅನ್ನೋದನ್ನು ನೀವು ಭರ್ತಿ ಮಾಡಬೇಕು ಹಾಗೆ ಡೇಟ್ ಆಫ್ ಬರ್ತ್ ಅನ್ನು ನೀವು ಕರೆಕ್ಟ್ ಆಗಿ ಇಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ ಡೇಟು ಹಾಗೆ ಮಂತು ಹಾಗೆ ಇಯರ್ ವೈಸ್ ಇದನ್ನು ಎಂಟ್ರಿ ಮಾಡಬೇಕಾಗುತ್ತೆ ಅದರ ಪ್ರಕಾರ ನಿಮ್ಮ ವರ್ಷ ಎಷ್ಟು ಈಗ ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ ಹಾಗೆ ಸೋಷಿಯಲ್ ಕ್ಯಾಟಗರಿ ನೀವು ಜನರಲ್ ಅಲ್ಲಿ ಬರ್ತೀರಾ ಅಥವಾ ಅದರ್ ಬ್ಯಾಕ್ವರ್ಡ್ ಕ್ಯಾಸ್ಟ್ ಅಲ್ಲಿ ಬರ್ತೀರಾ ಶೆಡ್ಯೂಲ್ ಕ್ಯಾಸ್ಟ್ ಶೆಡ್ಯೂಲ್ ಟ್ರೈಬಾ ಅಥವಾ ಮೈನಾರಿಟಿನ ಸೊ ಅದನ್ನು ಕೂಡ ನೀವು ಇಲ್ಲಿ ಮಾಡಬೇಕಾಗುತ್ತೆ ನಂತರ ಸೊ ಇದನ್ನ ಕ್ಲಿಕ್ ಮಾಡಿಬಿಟ್ಟು ನಾನಿಲ್ಲಿ ಇದರಲ್ಲಿ ನಿಮಗೆ ಅದರ್ ಬ್ಯಾಕ್ವರ್ಡ್ ಕ್ಯಾಸ್ಟ್ ಅಂತ ನಾನು ಕ್ಲಿಕ್ ಮಾಡ್ತಾ ಇದ್ದೀನಿ ಹಾಗೆ ಸ್ಪೆಷಲ್ ಕ್ಯಾಟಗರಿ ಏನಾದರೂ ಇದ್ರೆ ನೀವು ಕ್ಲಿಕ್ ಮಾಡ್ಬೋದು ಇಲ್ಲ ಅಂತಂದ್ರೆ ಅಂದ್ರೆ ಎಕ್ಸ್ ಸರ್ವಿಸ್ ಮ್ಯಾನ್ ಆಗಿರ್ಬೋದು ಫಿಸಿಕಲಿ ಚಾಲೆಂಜ್ಡ್ ಆಗಿರ್ಬೋದು ಈ ರೀತಿಯಾಗಿ ನಾರ್ತ್ ಈಸ್ಟ್ ರೀಜನ್ ಆಗಿದ್ರೆ ಸೊ ನೀವು ಅದನ್ನ ಕ್ಲಿಕ್ ಮಾಡ್ಬೋದು ಸೊ ಇಲ್ಲಿ ನಾಟ್ ಅಪ್ಲಿಕೇಬಲ್ ಅಂತ ನಾನು ಮಾಡ್ತಾ ಇದ್ದೀನಿ ಹಾಗೆ ಕ್ವಾಲಿಫಿಕೇಶನ್ ನಿಮ್ಮ ಕ್ವಾಲಿಫಿಕೇಶನ್ ಏನು ಕನಿಷ್ಠ ಅಂತಂದ್ರೆ ನಿಮಗೆ ಇಲ್ಲಿ 8th ಪಾಸು ಅಥವಾ ಅಂಡರ್ 8th ಅಂತಿದೆ ಸೊ ಕನಿಷ್ಠ ಅಂತಂದ್ರೆ ಅಂಡರ್ 8th ಕೂಡ ನಿಮಗೆ ಸಿಗ್ತಾ ಇರುವಂಥದ್ದು ಯಾವುದೇ ವಿದ್ಯಾರ್ಹತೆಯ ಒಂದು ಲಿಮಿಟೇಷನ್ ಇಲ್ಲ ಇದರಲ್ಲಿ 10th ಪಾಸ್ ಅಂತ ನಾನು ಇಲ್ಲಿ ಕ್ಲಿಕ್ ಮಾಡ್ತಾ ಇದ್ದೀನಿ ಹಾಗೆ ನಿಮ್ಮ ಕಮ್ಯುನಿಕೇಷನ್ ಅಡ್ರೆಸ್ ಆಗಿರ್ಬೋದು ಅದನ್ನು ಸಂಪೂರ್ಣವಾಗಿ ಇಲ್ಲಿ ಫಿಲ್ ಮಾಡಬೇಕಾಗುತ್ತೆ ಡಿಸ್ಟ್ರಿಕ್ಟು ಹಾಗೆ ಚೇಂಜ್ ಕಮ್ಯುನಿಕೇಷನ್ ಅಡ್ರೆಸ್ ಏನಾದರೂ ಇದೆ ಅದನ್ನು ಕೂಡ ಮಾಡಬೇಕಾಗುತ್ತೆ ಹಾಗೆ ಪಿನ್ ನಂಬರ್ ನೀವು ಇಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ ನಿಮ್ಮ ಮೊಬೈಲ್ ನಂಬರ್ 1 ಇದ್ದರೆ 1 ಹಾಕಬೇಕು ಇಲ್ಲ ಅಂತಂದರೆ ಆಪ್ಷನಲ್ ಆಗಿ ನಿಮಗೆ 2 ಕೂಡ ಹಾಕ್ಬೋದು ಹಾಗೆ ಇಮೇಲ್ ಹಾಗೆ ಪ್ಯಾನ್ ನಂಬರ್ ನಿಮಗೆ ಆಪ್ಷನಲ್ ಆಗಿದೆ ಸೊ ಅದನ್ನು ನೀವು ಬೇಕಾದರೆ ಹಾಕ್ಬೋದು ಯಾಕಂತಂದರೆ ನಂತರ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡುವಾಗ ಅದನ್ನು ಮಾಡಲೇಬೇಕಾಗತ್ತೆ ಹಾಗೆ ಯೂನಿಟ್ ಲೊಕೇಶನ್ ನೀವು ರೂರಲ್ ಅಂದರೆ ಗ್ರಾಮೀಣ ಭಾಗವ ಅಥವಾ ಅರ್ಬನ್ ಅಂತ ಕೇಳುತ್ತೆ ಸೊ ಹಾಗೆ ನಿಮಗೆ ಪ್ರಪೋಸ್ಡ್ ಯೂನಿಟ್ ಅಡ್ರೆಸ್ ಅಂದರೆ ಇದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಇಲ್ಲಿ ನಿಮ್ಮ ಪ್ರಪೋಸ್ಡ್ ಯೂನಿಟ್ ಅಡ್ರೆಸ್ ಅಂದರೆ ಎಲ್ಲಿ ನೀವು ಬಿಸ್ನೆಸ್ಸನ್ನು ಮಾಡೋದಕ್ಕೆ ಇಷ್ಟಪಡ್ತೀರಾ ಆ ಒಂದು ಅಡ್ರೆಸ್ಸನ್ನು ಇಲ್ಲಿ ಫಿಲ್ ಮಾಡಬೇಕಾಗತ್ತೆ ಹಾಗೆ ನೆಕ್ಸ್ಟ್ ನಿಮಗೆ ಟೈಪ್ ಆಫ್ ಆ್ಯಕ್ಟಿವಿಟಿಯಲ್ಲಿ ನಿಮಗೆ ಇಂಡಸ್ಟ್ರಿ ಯಾವ ಒಂದು ಇಂಡಸ್ಟ್ರಿ ಸರ್ವಿಸ್ ಇಂಡಸ್ಟ್ರಿನ ಟ್ರೇಡಿಂಗ ಅಥವಾ ಮ್ಯಾನುಫ್ಯಾಕ್ಚರ ಅದನ್ನು ನೀವು ಸೆಲೆಕ್ಟ್ ಮಾಡಬೇಕಾಗತ್ತೆ ಆ ಒಂದು ಇಂಡಸ್ಟ್ರಿನ ಸೆಲೆಕ್ಟ್ ಮಾಡಿದಾಗ ನಿಮಗೆ ಅಲ್ಲಿ ಮತ್ತೆ ಆಪ್ಷನ್ ಇರುತ್ತೆ ಸೊ ಯಾವ ಒಂದು ಬಿಸ್ನೆಸ್ಸನ್ನು ಮಾಡ್ತಾ ಇದ್ದೀರಾ ನೀವು ಯಾಕಂತಂದರೆ ಆ ಎಲ್ಲ ಲಿಸ್ಟ್ಗಳು ಇದರಲ್ಲಿ ಬರುತ್ತೆ ಆ ಲಿಸ್ಟ್ನಲ್ಲಿ ನೀವು ಯಾವುದನ್ನು ಮಾಡ್ತಾ ಇದ್ದೀರಾ ಸೊ ಅದನ್ನು ನೀವು ಸೆಲೆಕ್ಟ್ ಮಾಡಬೇಕಾಗತ್ತೆ ಫಾರ್ ಎಕ್ಸಾಂಪಲ್ ಇಲ್ಲಿ ಪವರ್ ಅಟ್ಟ ಚಕ್ಕಿ ಅಂತ ನಾನು ಅಥವಾ ಫ್ಲೋರ್ ಮಿಲ್ ಇದನ್ನು ನಾನು ಸೆಲೆಕ್ಟ್ ಮಾಡ್ತಾ ಇದ್ದೀನಿ ಇಲ್ಲಿ ಹಾಗೆ ಪ್ರಾಡಕ್ಟ್ ಡಿಸ್ಕ್ರಿಪ್ಷನ್ ನೀವು ಏನು ಬರಿಬೇಕು ಅದನ್ನು ಕೂಡ ಬರಿಬೇಕಾಗತ್ತೆ ಅಂತಂದರೆ ಡಿಸ್ಕ್ರಿಪ್ಷನ್ ಅಂತಂದರೆ ಆ ಒಂದು ಪ್ರಾಡಕ್ಟಿಂದ ನಿಮಗೆ ಏನು ಬರುತ್ತೆ ಅಥವಾ ಮಷಿನ್ ಆಗಿರ್ಬೋದು ಅಥವಾ ಆ ಒಂದು ಪ್ರಾಡಕ್ಟಿಂದ ಆ ಒಂದು ಬಿಸ್ನೆಸ್ಸಿಂದ ನೀವು ಏನನ್ನು ಮಾಡ್ತಾ ಇದ್ದೀರಿ ಆಟ ಚಕ್ಕಿ ಮತ್ತು ಆಯಿಲನ್ನು ನಾನು ತೆಗಿತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀನಿ ಇಲ್ಲಿ ಸೊ ಹಾಗಾಗಿ ಅದನ್ನು ನೀವು ಬರಿಬೇಕಾಗತ್ತೆ ಡಿಸ್ಕ್ರಿಪ್ಷನ್ನಲ್ಲಿ ನಂತರ EDP ಟ್ರೈನಿಂಗ್ ಅಂಡರ್ಗೋನ್ ನಿಮಗೆ ಟ್ರೈನಿಂಗ್ ಏನಾದರೂ ಆಗಿದ್ರೆ ನೀವು ಅದನ್ನು ಹಾಕಬೇಕಾಗತ್ತೆ ಹಾಗೆ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಇದು ತುಂಬ ಇಂಪಾರ್ಟೆಂಟು ನಿಮ್ಮ ಒಂದು ಬಿಸ್ನೆಸ್ಗೆ ಎಷ್ಟು ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ನೀವು ಇಟ್ಟಿದ್ದೀರಾ ಸೊ ಅದನ್ನು ಹಾಕಬೇಕಾಗತ್ತೆ ಹಾಗೆ ವರ್ಕಿಂಗ್ ಕ್ಯಾಪಿಟಲ್ ನಿಮಗೆ ಎಷ್ಟು ಬೇಕಾಗುತ್ತೆ ಅದನ್ನು ಕೂಡ ಇಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ ಟೋಟಲ್ ಆಗಿ ನಿಮಗೆ ಎಷ್ಟು ಲೋನ್ ಬೇಕಾಗುತ್ತೆ ಸೊ ಅದನ್ನು ಹಾಗೆ ಎಂಪ್ಲಾಯ್ಮೆಂಟ್ ಎಷ್ಟು ಜನ ಎಂಪ್ಲಾಯ್ ಇರ್ತಾರೆ ನಿಮ್ಮದೆಲ್ಲ ಅದನ್ನು ಕೂಡ ಎಂಟ್ರಿ ಮಾಡಬೇಕಾಗತ್ತೆ ಹಾಗೆ ಫಿನಾನ್ಸ್ ಬ್ಯಾಂಕ್ ನಿಮಗೆ ಯಾವುದು ಸ್ಟೇಟ್ ಬ್ಯಾಂಕ್ ಆಗಿರ್ಬೋದು ಅಥವಾ ಯಾವುದೇ ಒಂದು ನಿಮ್ಮ ಹತ್ತಿರದ ಗೌರ್ಮೆಂಟ್ ಬ್ಯಾಂಕ್ ಆಗಿರ್ಬೋದು ಅದರಲ್ಲಿ ನೀವು ಅಪ್ಲೈ ಮಾಡ್ಬೋದು ಅದನ್ನು ನೀವು ಎಂಟ್ರಿ ಮಾಡಬೇಕಾಗತ್ತೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಅಥವಾ ಮೈಸೂರು ಯಾವ್ದು ಬೇಕು ಅಂತ ಸೊ ಹಾಗೆ ಆ ಯಾವ ನಿಮ್ಮ
ಹೀಗೆ ಮಾಡಿದ ನಂತರ ಸೋ ನಿಮ್ಮ ಒಂದು ಬ್ಯಾಂಕ್ ರೆಕಾರ್ಡ್ಸ್ ಅಲ್ಲಿ ಸಿಗುತ್ತೆ ಸೋ ಹಾಗಾಗಿ ಅಂದ್ರೆ ಈ ಬ್ಯಾಂಕ್ ನಲ್ಲಿ ನೀವು ಲೋನ್ ಅನ್ನು ಅಪ್ಲೈ ಮಾಡ್ತಾ ಇದ್ದೀರಾ ಯಾಕಂತಂದ್ರೆ ಸರ್ಕಾರ ಕೊಡುವುದರಿಂದ ಒಂದು ಬ್ಯಾಂಕ್ ನ ಮುಖಾಂತರ ಕೊಡುತ್ತದೆ ಸೋ ಆ ಬ್ಯಾಂಕ್ ನ ಡೀಟೇಲ್ ಗಳು ಕೂಡ ನೀವು ಇಲ್ಲಿ ಹಾಕಬೇಕಾಗುತ್ತೆ ಹಾಗಾಗಿ ಈ ರೀತಿಯಾಗಿ ಅಪ್ಲೈ ಮಾಡಬೇಕು ಅದನ್ನ ಸೆಲೆಕ್ಟ್ ಮಾಡಬೇಕಾಗುತ್ತೆ ಹಾಗೆ ಅದರ ಅಡ್ರೆಸ್ ಕೂಡ ಕೇಳ್ತಿದೆ ಇಲ್ಲಿ ನಂತರ ಸೇವ್ ಅಪ್ಲಿಕೇಶನ್ ಡಾಟಾ ನೀವೆಲ್ಲ ಫಿಲ್ ಮಾಡಿದ ನಂತರ ನಿಮಗೆ ಒಂದು ಸೇವ್ ಅಪ್ಲಿಕೇಶನ್ ಡಾಟಾ ಅಂತ ಕೂಡ ಬರುತ್ತೆ ಸೋ ಅದರಲ್ಲಿ ಸೇವ್ ಅಪ್ಲಿಕೇಶನ್ ಡಾಟಾದ ಮೇಲೆ ಕ್ಲಿಕ್ ಮಾಡಿದ್ರೆ ಒಂದ್ಸರಿ ಓವರ್ ವ್ಯೂ ಮಾಡ್ಕೊಂಡು ನಂತರ ನೀವು ಅದನ್ನ ಸೆಲೆಕ್ಟ್ ಮಾಡಿ ಹಾಗೆ ಐ ಹಿಯರ್ ಬೈ ಡಿಕ್ಲೇರ್ ಅಂತ ಅದನ್ನು ಕೂಡ ಕ್ಲಿಕ್ ಮಾಡಬೇಕಾಗುತ್ತೆ ನಂತರ ಓಕೆ ಕೊಟ್ರೆ ನಿಮ್ಮ ಒಂದು ಅಪ್ಲಿಕೇಶನ್ ಐಡಿ ಅನ್ನು ನೀಡುತ್ತದೆ ಸೋ ಈ ಐಡಿ ಅನ್ನು ನೆನಪಿಟ್ಕೋಬೇಕಾಗುತ್ತೆ ಅಥವಾ ಅದರ ಒಂದು ಸ್ಕ್ರೀನ್ ಶಾಟ್ ಅನ್ನು ತಗೋಬೇಕಾಗುತ್ತೆ ಮತ್ತೆ ಪ್ರೊಸೀಡ್ ಮಾಡಬೇಕಾಗುತ್ತೆ ನಿಮಗೆ ಡಾಕ್ಯುಮೆಂಟ್ ಅನ್ನು ಅಪ್ಲೋಡ್ ಮಾಡೋದಕ್ಕೆ ಇನ್ನೊಂದು ಪೋರ್ಟಲ್ ಬರುತ್ತೆ ಸೋ ಈ ಪೋರ್ಟಲ್ ನಲ್ಲಿ ನಿಮ್ಮ ಒಂದು ಡಾಕ್ಯುಮೆಂಟ್ ಅನ್ನು ಅಪ್ಲೋಡ್ ಮಾಡಬೇಕಾಗುತ್ತೆ ಪಾಸ್ಪೋರ್ಟ್ ಸೈಜ್ ಫೋಟೋ ಆಗಿರಬಹುದು ಅದನ್ನ ಸ್ಕ್ಯಾನ್ ಮಾಡಿ ನೀವೆಲ್ಲವನ್ನು ರೆಡಿ ಇಟ್ಕೋಬೇಕಾಗುತ್ತೆ ಆಧಾರ್ ಕಾರ್ಡ್ ಆಗಿರಬಹುದು ಫೋಟೋ ಆಗಿರಬಹುದು ಎಲ್ಲವನ್ನು ಕೂಡ ಸೋ ಇಲ್ಲಿ ಒಂದೊಂದನ್ನೇ ಸೆಲೆಕ್ಟ್ ಮಾಡಿ ನೀವು ಇಲ್ಲಿ ಅಟ್ಯಾಚ್ ಕೂಡ ಮಾಡಬಹುದು ಸೋ ಇಲ್ಲಿ ಮಾಡ್ತಾ ಇದೀನಿ ಹೀಗೆ ಸೋ ಪ್ರಾಜೆಕ್ಟ್ ಫೈಲ್ ಸಮ್ಮರಿ ಅಥವಾ ಒಂದು ಪ್ರಾಜೆಕ್ಟ್ ರಿಪೋರ್ಟ್ ಏನಿದೆ ಅದನ್ನು ಕೂಡ ನೀವು ಇಲ್ಲಿ ಹಾಕಬೇಕಾಗುತ್ತೆ ಸೋ ಆ ಪ್ರಾಜೆಕ್ಟ್ ಅನ್ನು ಕೂಡ ನೀವು ಇಲ್ಲಿ ಒಂದು PDF ಫಾರ್ಮ್ಯಾಟ್ ಅಲ್ಲಿ ನೀವು ಸೆಲೆಕ್ಟ್ ಮಾಡ್ಕೊಂಡು ಇಟ್ಕೊಳ್ಳಬೇಕಾಗುತ್ತೆ ಸೋ ಹಾಗಾಗಿ ಇದನ್ನ ಇಲ್ಲಿ ಅಟ್ಯಾಚ್ ಮಾಡ್ತಾ ಇದೀವಿ ಸೋ ಹಾಗೆ ಕ್ಯಾಸ್ಟ್ ಸರ್ಟಿಫಿಕೇಟ್ ನಿಮ್ಮ ಒಂದು ಜಾತಿ ಆಧಾರ ಪ್ರಮಾಣ ಪತ್ರವನ್ನು ಕೂಡ ಇಲ್ಲಿ ನೀವು ಇಲ್ಲಿ ಹಾಕಬೇಕಾಗುತ್ತೆ ಯಾವ ಕ್ಯಾಸ್ಟ್ ಅಂತ ಅಂದ್ಬಿಟ್ಟು ಸೋ ಅದನ್ನು ಕೂಡ ಅಪ್ಲೋಡ್ ಮಾಡಬೇಕಾಗುತ್ತೆ ನಂತರ ಆಧಾರ್ ಕಾರ್ಡ್ ಆಗಿರಬಹುದು ಹಾಗೆ ಪಾಪ್ಯುಲೇಷನ್ ಸರ್ಟಿಫಿಕೇಟ್ ನಿಮಗೆ ಬೇಕಿದ್ರೆ ಖಂಡಿತವಾಗಿ ಅದು ಕೂಡ ನಿಮಗೆ ಸಿಗುತ್ತೆ ಪಾಪ್ಯುಲೇಷನ್ ಸರ್ಟಿಫಿಕೇಟ್ ಎಲ್ಲಿ ಸಿಗುತ್ತೆ ಅಂತ ಕೇಳಿದ್ರೆ ಖಂಡಿತವಾಗಿ ಅದು ಕೂಡ ನಿಮಗೆ ಒಂದು ಗ್ರಾಮ ಪಂಚಾಯತಿಯಿಂದ ಆಗಿರಬಹುದು ಅಥವಾ ತಾಲೂಕು ಪಂಚಾಯತಿಯಿಂದ ಆಗಿರಬಹುದು ಅಲ್ಲಿ ಕೂಡ ನಿಮಗೆ ಪಾಪ್ಯುಲೇಷನ್ ಸರ್ಟಿಫಿಕೇಟ್ ಅಂತ ಸಿಗುತ್ತೆ ಅದನ್ನು ಕೂಡ ನೀವು ಇಡಬಹುದು ಹಾಗೆ ನಿಮ್ಮ ಹೈಯೆಸ್ಟ್ ಎಜುಕೇಷನಲ್ ಟೆಕ್ನಿಕಲ್ ಸರ್ಟಿಫಿಕೇಟ್ ಅಥವಾ ಎಜುಕೇಷನಲ್ ಸರ್ಟಿಫಿಕೇಟ್ ಹಾಗೆ ಟೆಕ್ನಿಕಲ್ ಸರ್ಟಿಫಿಕೇಟ್ ಯಾವುದಿದೆ ನಿಮ್ಮ ಬಳಿ ಅದನ್ನು ಅಟ್ಯಾಚ್ ಮಾಡಬೇಕಾಗುತ್ತೆ ಸೋ ಹೀಗಾಗಿ ಯಾಕಂದ್ರೆ ನೀವು ಮೊದಲೇ ಎಂಟ್ರಿ ಮಾಡಿದರೆ 10th ಪಾಸ್ ಅಂತ 10th ಪಾಸ್ ಅಂತಂದ್ರೆ ನಿಮಗೆ 10th ನ ಒಂದು ಮಾರ್ಕ್ಸ್ ಕಾರ್ಡ್ ಅನ್ನು ಇಲ್ಲಿ ಅಟ್ಯಾಚ್ ಮಾಡಬೇಕಾಗುತ್ತೆ ಸೋ ಇದೆಲ್ಲವನ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ ಸೋ ಅಪ್ಲೋಡ್ ಮಾಡಿಬಿಟ್ಟು ಸೋ ನಂತರ ಯಾವುದೇ ಒಂದು ಬಿಟ್ಟರು ಕೂಡ ನಿಮಗೆ ಅದು ವಾಪಸ್ ಕೇಳ್ತದೆ ಸೋ ಯಾವುದನ್ನು ಕರೆಕ್ಟ್ ಆಗಿ ಅಪ್ಲೋಡ್ ಮಾಡಿಲ್ಲ ಅನ್ನೋದನ್ನ ಖಂಡಿತವಾಗಿ ಸರಿಯಾದ ದಾಖಲೆಗಳನ್ನು ಅಪ್ಲೋಡ್ ಮಾಡಿ ಇಲ್ಲದಿದ್ದರೆ ನಿಮ್ಮ ಲೋನ್ ಕ್ಯಾನ್ಸಲ್ ಆಗುವ ಚಾನ್ಸಸ್ ಇರ್ತದೆ ಹಾಗೆ ನಿಮ್ಮ ಲೋನ್ ಅಪ್ರೂವಲ್ ಆಗುವುದಿಲ್ಲ ನೀವು ಪ್ರಮುಖವಾಗಿ ಗಮನದಲ್ಲಿ ಇಟ್ಕೋಬೇಕಾಗದ್ದು ಅಂತಂದ್ರೆ ನಿಮ್ಮ ಒಂದು ಪ್ರಾಜೆಕ್ಟ್ ರಿಪೋರ್ಟರ್ನ ಇದನ್ನು ಸರಿಯಾಗಿ ಮಾಡೋದನ್ನು ಮಾಡಿ ಹಾಗೆ ಸ್ಕೋರ್ ಕಾರ್ಡ್ ಫಾರ್ಮ್ ಅಂತ ಬರುತ್ತೆ ಇಲ್ಲಿ ನೀವು ಇಲ್ಲಿ ಎಂಟ್ರಿ ಆಗಬೇಕಾಗುತ್ತೆ ಯಾಕಂದ್ರೆ ನಿಮ್ಮ ಸ್ಕೋರ್ ಇಲ್ಲಿ ಡಿಸೈಡ್ ಆಗುತ್ತೆ PMEGP ಸ್ಕೋರ್ ಕಾರ್ಡ್ ಯಾವ ರೀತಿಯಾಗಿ ಇದೆ ಅನ್ನೋದು ಖಂಡಿತವಾಗಿ ನಂಬರ್ ಆಫ್ ಡಿಪೆಂಡೆನ್ಸೀಸ್ ಎಷ್ಟು ಜನ ಇದ್ದಾರೆ ನಿಮಗೆ ಹಾಗೆ ನೀವು ಹೌಸ್ ಅನ್ನು ಹೊಂದಿದ್ದೀರಾ ಅಂದರೆ ನಿಮ್ಮ ಮನೆ ಇದೆಯಾ ಸ್ವಂತದ್ದು ಹಾಗೆ ನೀವು ಅದೇ ಮನೆಯಲ್ಲಿ 5 ವರ್ಷದಿಂದ ಇದ್ದೀರಾ ಯಾಕೆಂತಂದ್ರೆ ಈ ಎಲ್ಲ ಕ್ವೆಶ್ಚನ್ಗಳು ಏನೇನಿದೆ ಅದನ್ನು ನೀವು ಕ್ಲಿಕ್ ಮಾಡಿದ್ರೆ ಇಲ್ಲಿ ಒಂದು ಮಾರ್ಕ್ಸ್ ಶೀಟ್ ನಿಮಗೆ ರೆಡಿ ಆಗುತ್ತೆ ಮಿನಿಮಮ್ ಮಾರ್ಕ್ಸ್ ಎಷ್ಟು ಬೇಕೋ ಅದನ್ನು ಕೂಡ ಹೇಳ್ತೀನಿ ನಿಮಗೆ ಹಾಗೆ ನೀವು ಎಷ್ಟು ಮಾರ್ಕ್ಸ್ ಅನ್ನು ನಾನು ಇಲ್ಲಿ ಅಪ್ಲೈ ಮಾಡ್ತಾ ಇದ್ದೀನಿ ಯಾವುದಾದ್ರೂ ಇನ್ಶೂರೆನ್ಸ್ ಇದೆಯಾ ಈ ಎಲ್ಲ ಮಾಹಿತಿಗಳನ್ನು ಕೇಳ್ತಿದೆ ಅಷ್ಟೇ ಅಲ್ಲ ಏನಾದರೂ ಒಂದು ಲೆಂಡಿಂಗ್ ಬ್ಯಾಂಕ್ ಜೊತೆ ಏನಾದರೂ ರಿಲೇಷನ್ಶಿಪ್ ಇದೆಯಾ ಅಂದರೆ ಈಗ ಯಾವ ಬ್ಯಾಂಕ್ನಲ್ಲಿ ಅಪ್ಲೈ ಮಾಡ್ತಾ ಇದ್ದೀರಾ ಆ ಬ್ಯಾಂಕ್ನಲ್ಲಿ ನಿಮ್ಮ ಖಾತೆ ಎಷ್ಟು ವರ್ಷಗಳಿಂದ ಇದೆ ಅನ್ನೋದನ್ನು ಕೂಡ ಕೇಳ್ತದೆ ಅದನ್ನು ನೀವು ಸೆಲೆಕ್ಟ್ ಮಾಡಬೇಕು ಯಾವ ಡೇಟಿಂದ ನಿಮ್ಮ ಖಾತೆ ಈ ಬ್ಯಾಂಕ್ನಲ್ಲಿ ಇದೆ ಅನ್ನೋದನ್ನು ಹಾಗೆ ಕ್ರೆಡಿಟ್ ಹಿಸ್ಟ್ರಿ ಏನಾದರೂ ಇದ್ದರೆ ಅದನ್ನು ಕೂಡ ನೀವಿಲ್ಲಿ ನಿಮಗೆ 11 ನಂಬರಲ್ಲಿ ಕಾಣಿಸುತ್ತೆ ಕ್ರೆಡಿಟ್ ಹಿಸ್ಟ್ರಿಯನ್ನು ಕೂಡ ನೀವಿಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ ಯಾವುದಾದ್ರೂ ಇದ್ದರೆ ಅಂದರೆ ವೆರಿ ಗುಡ್ ಅಂತಂದ್ರೆ ನಿಮ್ಮ ಕ್ರೆಡಿಟ್ ಸ್ಕೋರ್ ಉತ್ತಮವಾಗಿದ್ದರೆ ವೆರಿ ಗುಡ್ ಅಂತ ಹಾಕ್ಬೋದು ಲೊಕೇಶನ್ ಅಡ್ವಾಂಟೇಜ್ ಇದೆಯಾ ನಿಮಗೆ ಖಂಡಿತವಾಗಿ ಅದನ್ನು ಕೂಡ ಹಾಕ್ಬೋದು ಯಾಕಂದರೆ ಇನ್ಫ್ರಾಸ್ಟ್ರಕ್ಚರ್ ಆಗಿರ್ಬೋದು ಅದೆಲ್ಲ ಇರ್ಬೋದು ಹಾಗೆ ಲೈನ್ ಆಫ್ ಆ್ಯಕ್ಟಿವಿಟಿ ಹೀಗೆ ಒಂದು ಸಾಕಷ್ಟು ಕ್ವೆಶನ್ಸ್ಗಳನ್ನು ಕೇಳ್ತಿದೆ ಇದನ್ನು ಸರಿಯಾಗಿ ಓದ್ಬಿಟ್ಟು ನಿಮಗೆ ಯಾವುದು ಎಲಿಜಿಬಲ್ ಇದೆ ಖಂಡಿತವಾಗಿ ಅದರ ಮೇಲೆ ಕ್ಲಿಕ್ ಮಾಡಿ ಯಾಕೆಂತಂದರೆ ಇದನ್ನು ಪ್ರಾಪರ್ ಆಗಿ ಮಾಡಬೇಕಾಗತ್ತೆ ಇದ್ರ ಮೇಲೆ ನಿಮ್ಮ ಒಂದು ಸ್ಕೋರ್ ಅಂದರೆ ನಿಮ್ಮ ಲೋನ್ ಸಿಗಲಿಕ್ಕೆ ಒಂದು ಸ್ಕೋರ್ ರೆಡಿ ಆಗುತ್ತೆ ಇಲ್ಲಿ ನೀವು ಡಿಕ್ಲೇರ್ ಮಾಡಬೇಕಾಗತ್ತೆ ಅದನ್ನು ಸೇವ್ ಮಾಡಬೇಕಾಗತ್ತೆ ಇಲ್ಲಿ ಮಿನಿಮಮ್ 60 ಮಾರ್ಕ್ಸ್ ಅನ್ನು ತೆಗಿಬೇಕು ನಾನು ಇಲ್ಲಿ ಅಪ್ಲೈ ಮಾಡಿದಲ್ಲಿ 73 ಬಂದಿದೆ ಅಂದರೆ 60 ಮಾರ್ಕ್ಸ್ ಈ ಒಂದು ಶೀಟ್ನಲ್ಲಿ ನಿಮಗೆ 60 ಮಾರ್ಕ್ಸ್ ಇದ್ದರೆ ಖಂಡಿತವಾಗಿ ನೀವು ಇದಕ್ಕೆ ಎಲಿಜಿಬಲ್ ಆಗಿರ್ತೀರಾ ಆನ್ಲೈನ್ ಅಪ್ಲಿಕೇಶನ್ನಲ್ಲಿ ಖಂಡಿತವಾಗಿ ಅದನ್ನು ನೀವು ಸೇವ್ ಮಾಡಬೇಕಾಗತ್ತೆ ಸೇವ್ ಮಾಡಿ ನಂತರ ಇದನ್ನು ಡಿಕ್ಲೇರ್ ಅಂತ ಕೊಟ್ಟರೆ ಫೈನಲ್ ಸಬ್ಮಿಷನ್ಗೆ ಹೋದರೆ ನೀವು ಇನ್ನೊಂದು ಕಾಲಮ್ ಸಿಗುತ್ತೆ ನಿಮಗೆ ಆ ಫೈನಲ್ ಸಬ್ಮಿಷನಲ್ಲಿ ನಿಮಗೆ ಏನೇನನ್ನು ಮಾಹಿತಿಯನ್ನು ನೀಡಬೇಕು ಈ ಫೈನಲ್ ಸಬ್ಮಿಷನಲ್ಲಿ ನಿಮಗೆ ಒಮ್ಮೆ ತೋರಿಸುತ್ತೆ ನಿಮ್ಮ ಡೀಟೇಲ್ ಅನ್ನು ತೋರಿಸುತ್ತೆ ಸೊ ಹಾಗೆ ನಿಮ್ಮ ಫೈನಲಿ ಡಾಟಾ ಸಬ್ಮಿಟ್ ಆಗಿರುವುದನ್ನು ಕೇಳುತ್ತೆ ಅಲ್ಲಿ ನೀವು ಫೈನಲ್ ಸಬ್ಮಿಷನ್ ಆಫ್ ಅಪ್ಲಿಕೇಶನ್ ಸ್ಪಾನ್ಸರಿಂಗ್ ಏಜೆನ್ಸಿ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಅಪ್ಲಿಕೇಶನ್ ಅಪ್ಲೈ ಆಗುತ್ತೆ ಅಂದರೆ PMEGP ಲೋನ್ಗೆ ನೀವು ಸಂಪೂರ್ಣವಾಗಿ ಅಪ್ಲೈ ಮಾಡಿದಾಗುತ್ತೆ ನಂತರ ಮತ್ತೆ ನೀವು ಹೋಮ್ಗೆ ಬಂದರೆ ನಿಮಗೆ ಇಲ್ಲಿ ಕಾಣಿಸುತ್ತೆ ಸೊ ಇಲ್ಲಿ ನೀವು ಅಪ್ಲಿಕೇಶನನ್ನು ಪ್ರಿಂಟ್ ಕೂಡ ಮಾಡ್ಕೋಬಹುದು ನೀವು ಯಾವ ಅಪ್ಲಿಕೇಶನನ್ನು ಹಾಕಿದ್ದೀರಾ ಅದೇ ಅಪ್ಲಿಕೇಶನ್ನ ಪ್ರಿಂಟ್ ಮಾಡಿ ನಿಮ್ಮ ಬಳಿ ಕೂಡ ಇಟ್ಕೋಬಹುದು ಅದನ್ನು ಸೇವ್ ಮಾಡಿ ಇಟ್ಕೊಳ್ಳಿ ಯಾಕಂದರೆ ನಿಮಗೆ ಮುಂದಿನ ದಿನಗಳಲ್ಲಿ ಮಾಹಿತಿಗೋಸ್ಕರ ಬೇಕಾಗುತ್ತೆ ಅಥವಾ ಫಾಲೋಅಪ್ಗೋಸ್ಕರ ಆ ಒಂದು ಅಪ್ಲಿಕೇಶನ್ ಕೂಡ ಬೇಕಾಗುತ್ತೆ ಅದನ್ನು ಸೇವ್ ಮಾಡಿ ಇಟ್ಕೊಳ್ಳೋದು ಉತ್ತಮ ಆಗಿರುತ್ತೆ ಸ್ನೇಹಿತರೆ ನಂತರ ನೀವು ಅದರ ಸ್ಟೇಟಸನ್ನು ಕೂಡ ಚೆಕ್ ಮಾಡ್ಬೋದು ಇಲ್ಲಿ ಕರೆಂಟ್ ಸ್ಟೇಟಸ್ ಅಂತ ಹೊಡೆದ್ರೆ ನಿಮ್ಮ ಆ ಸ್ಟೇಟಸ್ ಐಡಿ ಏನಿರುತ್ತೆ ನೀವು ಅದರಲ್ಲಿ ಯಾವ ಅಪ್ಲಿಕೇಶನಲ್ಲಿ ಮಾಡಿರ್ತೀರ ಅಲ್ಲಿ ಒಂದು ಐಡಿ ಬಂದಿರುತ್ತೆ ನಿಮಗೆ ಖಂಡಿತವಾಗಿ ಆ ಒಂದು ಐಡಿಯನ್ನು ಅಲ್ಲಿ ಹಾಕಿದರೆ ನಿಮ್ಮ ಸ್ಟೇಟಸನ್ನು ಹೇಳುತ್ತೆ ಅಂದರೆ ಯಾವ
ಹಂತದಲ್ಲಿದೆ ನಿಮ್ಮ ಒಂದು ಲೋನ್ ಅಪ್ಲಿಕೇಶನ್ ಅನ್ನೋದನ್ನ ಅದನ್ನು ಕೂಡ ಇಲ್ಲಿ ನೀವು ಮೆನ್ಷನ್ ಮಾಡಬಹುದು ಈ ರೀತಿಯಾಗಿ ನೀವು PMEGP ಗೆ ಎಂಟ್ರಿ ಆಗಬಹುದು ಸ್ನೇಹಿತರೆ ಅಷ್ಟೇ ಅಲ್ಲ ನಾನು ಈಗ ಈ ಒಂದು ಸೈಟ್ ಇಂದ ಹೊರಗಡೆ ಹೋಗ್ತಿದ್ದೀನಿ ಸೋ ಈ ರೀತಿ ನೀವು ಕೂಡ ಮಾಡ್ಕೋಬಹುದು ಅಷ್ಟೇ ಅಲ್ಲ ನಿಮಗೆ ಒಂದು ಅತ್ಯುತ್ತಮವಾದ ಲೋನ್ ವ್ಯವಸ್ಥೆ ಕೂಡ ಸರ್ಕಾರ ನೀಡುತ್ತೆ ನಿಮಗೆ ಆನ್ಲೈನ್ ನಲ್ಲಿ ಯಾವ ರೀತಿಯಾಗಿ ಅಪ್ಲೈ ಮಾಡಬೇಕು PMEGP ಲೋನ್ ಗೆ ಅನ್ನೋದನ್ನ ತಿಳಿಸ್ಕೊಟ್ಟೆ ಅಷ್ಟೇ ಅಲ್ಲ ಆಫ್ಲೈನ್ ನಲ್ಲಿ ನಾನು ಈ ಮೊದಲೇ ಹೇಳಿದೆ ನಿಮಗೆ KVIC ಆಗಿರಬಹುದು DIC ಆಗಿರಬಹುದು ಅಥವಾ ಈ ರೀತಿಯಾದಂತ ಸಂಸ್ಥೆಗಳು ನಿಮ್ಮ ಗ್ರಾಮೀಣ ಭಾಗದಲ್ಲಿ ಅಥವಾ ನಗರ ಪ್ರದೇಶಗಳಲ್ಲಿ ಕೂಡ ಅಪ್ಲೈ ಮಾಡಬಹುದು ಇದಾದ ನಂತರ ನಿಮ್ಮ ಬ್ಯಾಂಕ್ ಗೆ ಯಾವ ಬ್ಯಾಂಕ್ ಅನ್ನು ನೀವು ನೇಮ್ ಅನ್ನು ಮೆನ್ಷನ್ ಮಾಡಿರ್ತೀರಾ ಆ ಬ್ಯಾಂಕ್ ನಲ್ಲಿ ನಿಮಗೆ ವೆರಿಫೈ ಕೂಡ ಮಾಡ್ತಾರೆ ನೀವು ಯಾವ ಜಾಗದಲ್ಲಿ ಬಿಸಿನೆಸ್ ಮಾಡೋದಕ್ಕೆ ಹೊರಟಿದ್ದೀರಾ ಅಲ್ಲಿ ಒಂದು ಲೈಸೆನ್ಸ್ ನಿಮಗೆ ಇದೆಯಾ ಅಥವಾ ಗ್ರಾಮೀಣ ಅಥವಾ ಆ ಒಂದು ಗ್ರಾಮದ ಗ್ರಾಮ ಪಂಚಾಯಿತಿ ಆಗಿದ್ರೆ ಗ್ರಾಮ ಪಂಚಾಯತ್ನ ಪರ್ಮಿಷನ್ ಲೆಟರ್ ಬೇಕಾಗುತ್ತೆ ಅಥವಾ ಮುನ್ಸಿಪಾಲಿಟಿ ಪರ್ಮಿಷನ್ ಲೆಟರ್ ಬೇಕಾಗುತ್ತೆ ಸಿಟಿಗಳಲ್ಲಾದ್ರೆ ಸೊ ಈ ಒಂದು ಪರ್ಮಿಷನ್ ಲೆಟರ್ ಇದ್ದು ಎಲ್ಲವನ್ನ ಬ್ಯಾಂಕ್ ಎನ್ಕ್ವೈರಿ ಮಾಡಿ ನಿಮಗೆ ಈ ಒಂದು ಪ್ರೋಸೆಸ್ ನಡೀತದೆ ಸೊ ಈ ಪ್ರೋಸೆಸ್ ಆದ ನಂತರ ನಿಮಗೆ ಲೋನ್ ರಿಲೀಸ್ ಆಗ್ತದೆ ಒಂದೇ ಸಮಯದಲ್ಲಿ ರಿಲೀಸ್ ಆಗೋದಿಲ್ಲ ಸ್ನೇಹಿತರೆ ಇದು ಹಂತ ಹಂತವಾಗಿ ಅಂದರೆ ನಿಮ್ಮ ಬಿಸ್ನೆಸ್ಗೆ ಅನುಗುಣವಾಗಿ ಏನೇನನ್ನು ತಗೋಬೇಕು ನಿಮಗೆ ಅದರ ಒಂದು ಮಾಹಿತಿ ನೀವು ಕೊಟ್ಟರೆ ಅದರ ಪ್ರಕಾರ ನಿಮಗೆ ಆ ಒಂದು ಬಿಲ್ಲನ್ನು ಸಬ್ಮಿಟ್ ಮಾಡಿದ್ರೆ ಖಂಡಿತವಾಗಿ ಆ ರೀತಿಯಾಗಿ ಹಣ ನಿಮಗೆ ಸಿಗ್ತಾ ಹೋಗ್ತದೆ ಈ ರೀತಿಯಾಗಿ ನೀವು ಸರ್ಕಾರದ ಈ ಯೋಜನೆಯ ಲಾಭವನ್ನು ಪಡೆದು ಯಾವುದೇ ಬಿಸ್ನೆಸ್ ಅನ್ನು ಮಾಡಬಹುದು ಆದರೆ ಒಂದು ನೆನಪಿಟ್ಕೊಳ್ಳಿ ಯಾವುದೇ ಬಿಸ್ನೆಸ್ ಅನ್ನು ಮಾಡಬೇಕು ಅಂತಂದರೆ ಅದರ ಬಗ್ಗೆ ನಿಮಗೆ ಸಂಪೂರ್ಣವಾದ ಮಾಹಿತಿ ಇರಬೇಕಾಗತ್ತೆ ಆ ಸಂಪೂರ್ಣವಾದ ಮಾಹಿತಿ ನಿಮಗೆ ಎಲ್ಲಿ ಸಿಗುತ್ತೆ ಅಂತ ಕೇಳಿದರೆ ಫ್ರೀಡಮ್ ಆ್ಯಪ್ನಲ್ಲಿ ನಿಮಗೆ ಸಿಗುತ್ತೆ ಫ್ರೀಡಮ್ ಆ್ಯಪ್ನಲ್ಲಿ ಸಾಕಷ್ಟು ಬಿಸ್ನೆಸ್ಗಳ ಕೋರ್ಸ್ ಇದೆ ನಿಮಗೆ ಹೌದು 1000ಕ್ಕೂ ಅಧಿಕ ಕೋರ್ಸ್ಗಳು ಫ್ರೀಡಮ್ ಆ್ಯಪ್ನಲ್ಲಿದೆ ಅಲ್ಲಿ ನೀವು ಯಾವ ಬಿಸ್ನೆಸ್ ಅನ್ನು ಮಾಡೋದಕ್ಕೆ ಇಷ್ಟಪಡ್ತಾ ಇದ್ದೀರಾ ಆ ಬಿಸ್ನೆಸ್ ಅನ್ನು ಸಂಪೂರ್ಣವಾಗಿ ನೋಡಿ ಆ ಬಿಸ್ನೆಸ್ನಲ್ಲಿ ಯಶಸ್ವಿಯಾದಂತಹ ಮಾರ್ಗದರ್ಶಕರು ನಿಮಗೆ ಮಾರ್ಗದರ್ಶನವನ್ನು ನೀಡ್ತಾರೆ ಆ ಮಾರ್ಗದರ್ಶನದ ಮೂಲಕ ನೀವು ಬಿಸ್ನೆಸ್ ಅನ್ನು ಮಾಡೋದಕ್ಕೆ ಹೋದರೆ ಈ ಒಂದು ಕೇಂದ್ರ ಸರ್ಕಾರದ ಯೋಜನೆಯ ಲಾಭವನ್ನು ಪಡೆದುಕೊಂಡ್ರೆ ಖಂಡಿತವಾಗಿ ನೀವು ಯಶಸ್ವಿ ಬಿಸ್ನೆಸ್ ಮನ್ಗಳಾಗ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ ಅಲ್ಲಿವರೆಗೂ ನಮಸ್ಕಾರ.